ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನಿವತ್ತು ಕೆಮ್ಮಿಗೆ ಉತ್ತಮ ಪರಿಹಾರ, ಅದು ಕಡಿಮೆ ಅವಧಿಯಲ್ಲಿ ಗುಣವಾಗುವಂಥ ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಈ ಮನೆಮದ್ದನ್ನು 8 ತಿಂಗಳ ಮಗುವಿಂದ ಕೆಮ್ಮಿರೋರು ಯಾರು ಬೇಕಾದರೂ ಯೂಸ್ ಮಾಡಬಹುದು. ಮನೆಮದ್ದು ಅಂದ್ರೇ ಮನೆಯಲ್ಲಿರುವಂಥ ಸಾಮಾನು ಅಥವಾ ಸುತ್ತಮುತ್ತಲು ಸಿಗುವ ಗಿಡಮೂಲಿಕೆಯಿಂದ ಮಾಡುವಂಥದ್ದು. ನಾನಿಲ್ಲಿ ಫಸ್ಟ್ ಜೀರಿಗೆ, ಇದು ಬಾಡಿಗೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡುತ್ತೆ, ಡಿಸೀಸ್ ಫೈಟಿಂಗ್ ಏಜೆಂಟ್ ಆಗಿ ಕೆಲಸ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ಗೆ ಸಪೋರ್ಟ್ ಕೂಡ ಮಾಡುತ್ತೆ. ನೆಕ್ಸ್ಟ್ ಜೇನುತುಪ್ಪ, ಇದು ಆ್ಯಂಟಿ ಡಿಪ್ರೆಸೆಂಟು. ಇದು ಮಕ್ಕಳಿಗೆ ನೈಟ್ ಟೈಮ್ ಕೆಮ್ಮನ್ನು ಕಮ್ಮಿ ಮಾಡಿ ಒಳ್ಳೆ ನಿದ್ರೆ ಕೊಡುತ್ತೆ, ನಿಜವಾಗ್ಲೂ ಮಿರಾಕಲ್ ಎಫೆಕ್ಟ್ ಕೊಡುತ್ತೆ. ನೆಕ್ಸ್ಟ್ ಮೆಣಸು, ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಇ, B6, ಕ್ಯಾಲ್ಶಿಯಂ ಇರುತ್ತೆ. ಜೊತೆಗೆ ಜೇನುತುಪ್ಪ ಜೊತೆ ಇದು ಒಂದು ಒಳ್ಳೆ ರೈಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಅರಿಶಿನ, ಇದೊಂದು ಮೇಜರ್ ಮೆಡಿಕಲ್ ಯೂಸ್ ಇರುವಂಥ ಇಂಗ್ರೀಡಿಯೆಂಟು. ಇದು ಆ್ಯಕ್ಟಿವ್ ಕಾಂಪೌಂಡು, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋದ್ರಿಂದ ಕೋಲ್ಡು, ಕಾಫು, ಫ್ಲೂ ಜೊತೆ ಫೈಟ್ ಮಾಡುತ್ತೆ ಹಾಗೂ ಸ್ಟಿಮ್ಯುಲೇಟ್ ಮಾಡುತ್ತೆ ಇಮ್ಯೂನ್ ಸಿಸ್ಟಮ್ನ. ನೆಕ್ಸ್ಟ್ ಶುಂಠಿ, ಇದು ಒಣ ಕೆಮ್ಮಿಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಗಂಟಲಲ್ಲಿ ಟಾಕ್ಸಿನ್ಸ್, ಕಫ ಕ್ಲಿಯರ್ ಆಗಿ ಶ್ವಾಸಕೋಶ ಸುಧಾರಣೆ ಆಗುತ್ತೆ. ಇದರಿಂದ ಕೆಮ್ಮು ರಿಲೀಫ್ ಅನಿಸುತ್ತೆ. ಈ ಇಂಗ್ರೀಡಿಯೆಂಟ್ಸ್ನ ಬಳಸಿ ಔಷಧಿ ಹೇಗೆ ಮಾಡೋಣ ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ ಒಂದು ಹೊಳ್ಳೆ ತೊಗೊಂಡು ಅದರಲ್ಲಿ 3 ml ಅಷ್ಟು ಜೇನುತುಪ್ಪ ಹಾಕ್ತಿದ್ದೀನಿ. ನೆಕ್ಸ್ಟು ಮೆಣಸು ಮತ್ತು ಜೀರಿಗೆನ ಕುಟ್ಟೋ ಕಲ್ಲಲ್ಲಿ ಕುಟ್ಟಿ ಪೌಡರ್ ಮಾಡಿಕೊಂಡು ಹೊಳ್ಳೆಗೆ ಆ್ಯಡ್ ಮಾಡಿ. ನಾನಿಲ್ಲಿ 1 ಟೈಮ್ಗೆ ಮಾತ್ರ ಮಾಡ್ತಾಯಿದ್ದೀನಿ. ನೀವು ಇದನ್ನು ಅರ್ಲಿ ಮಾರ್ನಿಂಗ್ ಒಂದು ಸರಿ ಮತ್ತು ಮಲಗುವಾಗ ಒಂದು ಸರಿ ಕೊಟ್ಟರೆ ಬೆಸ್ಟ್ ರಿಸಲ್ಟ್ಸ್ನ ಕಾಣ್ತೀರಾ. ನೆಕ್ಸ್ಟು ಶುಂಠಿನ ತುರಿದು ರಸ ಹಿಂಡ್ಕೋಬೋದು, ಇಲ್ಲಾಂದರೆ ಕುಟ್ಟಿ ಕೂಡ ರಸ ಹಿಂಡ್ಕೋಬೋದು. ಆ ಥರ 3 ml ಅಷ್ಟು ಶುಂಠಿ ರಸನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಮನೆಯಲ್ಲೇ ಮಾಡಿರೋವಂಥ ಅರಿಶಿನ ಇದು. ನೀವು ಕೂಡ ಆದಷ್ಟು ಮನೆ ಮದ್ದಿಗೆ ಎಲ್ಲನೂ ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಅರಿಶಿನ ಹಾಕಿ. ನೆಕ್ಸ್ಟು ಜೇನುತುಪ್ಪ ಹಾಕೋತಾ ಇದ್ದೀನಿ. ಜೇನುತುಪ್ಪ, ಜೀರಿಗೆ, ಮೆಣಸು ಪುಡಿ, ಅರಿಶಿನ, ಶುಂಠಿ ರಸ ಎಲ್ಲನೂ ಮಿಕ್ಸ್ ಮಾಡಿ ಕೆಮ್ಮಿಗೆ ಉತ್ತಮ ಪರಿಹಾರ, ಬೇಗ ಗುಣ ಆಗುವಂಥ ಈ ರೆಮಿಡಿನ 8 ತಿಂಗಳ ಮಗುವಿಂದ ಹಿಡಿದು ಕೆಮ್ಮಿರೋರು ಯಾರು ಬೇಕಾದ್ರೂ ಬಳಸ್ಬೋದು. ನಾನಿವಾಗ ಮಾಡಿದ್ದು 2 years ಮಗುವಿಗೆ 5 ml ಅಷ್ಟು, 5 years ಮಗುಗಾದರೆ 8 ml ಅಷ್ಟು, 8 years ಮಗುಗಾದರೆ 10 ml ಅಷ್ಟು. ಏಜ್ನ ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಂತಿ ನಿಮ್ಮ ಕನ್ನಡತಿ.